फास्ट बैट रे कुष्टगि तालूकु हिरेमनबर ग्राम नडेद जगद्गुरु श्री रेणुकाचार्यर भावचित्र मेरवणिगे दृश्य ग्राम श्री रेणुकाचार्य जंगम समाज सेवा संघद उद्घाटने निमित्त बेळगे श्री काशी विश्वनाथ हागू श्री शरण बसवेश्वरर मूर्तिगळिगे रुद्राभिषेकदोंदिगे धार्मिक कार्यक्रमगळु आरंभगोंडवु। कार्यक्रम अंगवागी जंगम ओटुगळिगे आयाचार दीक्षे नीडलायितु। ग्राम सेरी विविध ग्रामगळ 28 ओटुगळिगे दीक्षे नीडलायितु। मदानेश्वर मठद श्री करिबसव शिवाचार्यरु ओटुगळिगे लिंग दीक्षे नीडिदरु। नंतर मदानेश्वर मठद श्री करिबसव शिवाचार्यरु हागू चळ्ळकेरेय श्री वीर संगमेश्वर शिवाचार्यरु आशीर्वचन नीडिदरु। एम कुडुदरेन श्री नीलकंठ स्वामीजी उपस्थितरिद्दरु। कार्यक्रम श्रावण मास अनेक अल जात्रे मठ मंदिर नड़ीवंत अय्याचार शिवदीक्षे कार्यक्रम स्थगित उद्देश्य नम जंगम समाज हिरेमन्नापुर अदा लिंग दीक्षे शिवदीक्षे कार्यक्रम सड़गर संभ्रम नोड़ा इवत ना बहुत सतोष पड़े लिंग पूजे बहुत कड़ी एस्ट जन पड़े लिंग इन संस्कार कोलस यार जन्म भक्त संस्कार कोलस भक्तर उद्धार केस भक्तर कष्ट सुख स्पंदवस यद समुदाय माता है जंगम समाज अंत नावेल मनगंड नाम जंगम समाज संघटने साधा इवतो जन जंगम मुझे कार्यक्रम बेगे जंग कटो मन मन हम दत्ता तक हम हिटन कार्यक्रम अद्कता अज्जान अज्जान दत्ता तक बर्तान दत्ता तक बंद हड़ते आत बरकु विभूति धरस विभूति दान यार विभूति धरस आत विभूति दान मास यारो निजवा जंगम एजन जंगम जंगम अद कायक संस्कार कोलस ना अंत परिपाठव नम हिरेमन्नापुर ग्राम या कड़म आगे तक बंद जंगम कर्क शास्त्र तक बंद जंगम कर्क ऊट संप्रदाय अद्क इवत अनेक मठमान्य जंगमर
ಭಿಕ್ಷಾಟನೆಯನ್ನು ಮಾಡುವಂತ ಕೆಲಸ ಮಾಡಿದ ಅದಕ್ಕೆ ಅವಳಿಗೆ ಅಯ್ಯಾಚಾರ ಮಾಡಿದ ತಕ್ಷಣ ನಾವು ಜೋಳಿಗೆಯನ್ನು ಕೊಡ್ತಾ ಇದ್ವಿ. ಉದ್ಘಾಟನೆ ನಿಜವಾಗಿ ಕೂಡ ಮುಗಿದು ಇಲ್ಲ, ಬಹಳ ದಿವಸಗಳ ಹಿಂದೆ ಆಗಬೇಕಾಗಿತ್ತು ಕಾರ್ಯಕ್ರಮ. ಇನ್ನೂ ಜಂಗಮರು ಇನ್ನೂ ಜಾಗೃತಿ ಆಗಿಲ್ಲ ಅಂತ. ಯಾಕೆ ಇನ್ನೂ ಜಾಗೃತಿ ಆಗಿಲ್ಲ ಅಂದರೆ, ನಾವು ಭಕ್ತರು ಕರ್ಕೊಂಡು ಹೋಗ್ಬಿಡ್ತಾರೆ, ಭಕ್ತರು ಮನೆ ಶಿಸ್ತು ಪ್ರಸಾದ ಆದಮೇಲೆ ಸಾಕು, ಇನ್ನೇನು ಬೇಕು ಅಂತ ನಾವು ಪ್ರಸಾದ ಮಾಡಿಸಿ ಕೈ ತುಂಬ ದಕ್ಷಿಣ ಕೊಟ್ಟು ಕಳಿಸ್ಬಿಟ್ರೆ ನಮಗೂ ಮಾಡ್ಕೊಂಡು. ಆದರೆ ಈಗಿನ ಸಂದರ್ಭ, ಈಗಿನ ವ್ಯವಸ್ಥೆಗಳು, ಎಲ್ಲ ಸಮಾಜದವರು ಕೂಡ ಇವತ್ತು ಬೆಳಗಿನ ಸಮಾಜ, ಪಂಚಮಿ ಶಾಲೆ ಸಮಾಜ, ಪ್ರಕಾರ ಸಮಾಜ, ಗಾಂಧಿಗಳ ಸಮಾಜ, ಅವರೆಲ್ಲ ತಮ್ಮ ಸಮಾಜದ ಮನುಕುಲಗಳನ್ನು ಹೇಗೆ ಜಾಗೃತಿಗೊಳಿಸಿ ಅವರ ಒಂದು ಸ್ಫೂರ್ತಿ ಅವರೆಲ್ಲ ಸಂಘಟನೆ ಆಗೋದನ್ನು ನೋಡಿದಾದರೆ ಅವರ ಸ್ಫೂರ್ತಿಯೇ ಇವತ್ತಿನ ಕಾರ್ಯಕ್ರಮಕ್ಕೆ ಕಾರಣ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ವಿಷಾದ ಅನಿಸ್ತದೆ. ಜಂಗಮರು ಅಂದರೆ ಜಂಗಮಕ್ಕೋ ಜಾತಿ ನಹಿ, ಪ್ರಾಣಿಕೋ ಶೀಲ್ ನಹಿ ಅಂತ. ಏನಿಗೆ ಶೀಲ ಇಲ್ಲ ಅಂತ, ಜಂಗಮರಿಗೆ ಜಾತಿ ಇಲ್ಲ ಅಂತ. ಎಷ್ಟೇ ಕೆಟ್ಟ ನಂಬರು ಕೂಡ ಗುರುಮುಖ ಒಂದು ಪಾದೂಕ ಹಾಕಿಬಿಟ್ರೆ ಅವಶುದ್ಧ ಆದ ಅಂತ. ಅವರಿಗೆ ಜಂಗಮರು ಪಾದೂರಿಗೆ ಅಂತಂದ್ರೆ ಅವ್ರು ಯಾರಿಗೂ ಕೂಡ ದೇಶದಿಂದ ಅಂತ, ಜನಗಳಿಗೆ ಜಾತಿನೇ ಇಲ್ಲ ಅಂತ. ಇಲ್ಲಿನ ಒಬ್ಬ ಹಿರಿಯ ಮಠಗಳಾಗಲಿ ಜನಗಳಾಗಲಿ, ನಿಮಗೆಲ್ಲ ಪುನಃ 18 ಜಾತಿಯವರು ಕೂಡ ಬಂದು ದಕ್ಷಿಣ ಮಠಕ್ಕೆ ನಮಸ್ಕಾರ ಮಾಡ್ತಾರೆ ನಿಮ್ಮೆಲ್ಲ. ಹಾಗಾಗಿ ನಮಗೆ ಜಾತಿ ಅನ್ನೋದಿಲ್ಲ ಅಂತ. ಈ ಜಾತಿ ಇಲ್ಲ ಅಂದಮೇಲೆ ನಾವು ಇನ್ನೂ ಕೂಡ ಜಗಮರಾಗಿ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಇವತ್ತು ಜಗತ್ತಿನೊಳಗೆ ಏನಾದರೂ ಮಾಡ್ಯಾರ ಅಂದ್ರೆ ಅದು ಜಂಗಮರ ಹೊರತು ಮಾತಾಡೋಣ. ಸರ್ವ ಜನಾಂಗದ ಶಾಂತಿಯ ತೋಟ ಹೆಂಗೆ ನೆನೆಸೋದಾದ್ರೆ ಅದು ಜಂಗಮ ಸಮಾಜದಿಂದ ನೆನೆಸಿದ ಹೊರತು ಮಾತಾಡಿರುವುದಿಲ್ಲ. ಅಂತಹ ನಿಟ್ಟಿನೊಳಗೆ ನಮ್ಮ ಜಂಗಮ ಸಮಾಜ ಉದಾತ್ತವಾಗಿರ್ತಕ್ಕಂಥ ವಿಚಾರವನ್ನು ದೇಶದ ಜಂಗಮದ ತ್ಯಾಗ ದೇಶ ಯಾರೂ ಕೂಡ ಜಗತ್ತಿನೊಳಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ತಮ್ಮ ಮನೆತನದ ಏನೇನು ಕಷ್ಟಗಳಲ್ಲಿ ಮೂರು ಕೋಡಿ ಒಂದು ಮನೆಗೆ ತನ್ನದ ಮನೆ ಕಾರ್ಯಕ್ರಮಕ್ಕೆ ಏನಾದ್ರೆ ನಮ್ಮ ಕಣ್ಣ ಮನೆಯೊಳಗೆ ಬೇಕಾದಷ್ಟು ಕೆಲಸವಿದೆ, ಬೇಕಾದಂಥ ಬೀಜ ಕಟ್ಟಿರಲಿ, ಮನೆಯೊಳಗೆ ದೊಡ್ಡ ಕಾರ್ಯವಿರಲಿ, ನೂರಾಗಿರ್ತಕ್ಕಂಥ ಭಕ್ತರ ಮನೆಗೆ ಹೋಗಿ ಬರ್ತಕ್ಕಂಥ ನಿಜವಾದ ಒಂದು ಕಾರ್ಯಕ್ರಮಗಳಿಗೆ ನಮ್ಮ ಜಂಗಮರು ಇವತ್ತು ಎಲ್ಲರೂ ಕೂಡ ಬಹಳಷ್ಟು ಪ್ರಬಲರಾಗಿದ್ದಾರೆ. ಯಾರೂ ಕೂಡ ಕಡಿಮೆ ಇಲ್ಲ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲರೂ ಕೂಡ ಪ್ರಬಲರಾಗಿದ್ದಾರೆ. ಆದರೆ ನಮ್ಮ ಜಂಗಮ ಸಮಾಜ ಅವೆಲ್ಲರಿಗೂ ಕೂಡ ವಂಚಿತ ಆಗಿದೆ.